ಟ್ರಿಬ್ಯೂಟರಿ ಈ ಘಟಪ್ರಭಾ ನದಿ ಇದು. ಬನ್ನಿ ತೆಪ್ಪಣಿ ತೆಪ್ಪಿಂದಾಗಿ ಒಬ್ಬೆ हिरण्यकेशी रिवर इधर से स्टार्ट होता है. ಹಾಯ್ ನಮಸ್ಕಾರ, ಶನಾ ಫಿಲಮ್ಸ್ಗೆ ಸ್ವಾಗತ. ಈಗ ನಾವು ಅಂಬೋಲಿಯಲ್ಲಿ ಇರುವಂಥ ಒಂದು ಪ್ಲೇಸಿಗೆ ಬಂದಿದ್ದೀವಿ. ಇದರ ಹೆಸರು ಹಿರಣ್ಯಕೇಶಿ ಅಂತ. ಹಿರಣ್ಯಕೇಶಿ ಅಂತ ಒಂದು ನದಿ ಇದೆ, ಅದರ ಒರಿಜಿನೇಟ್ ಪ್ಲೇಸ್ ಅಂತ ಇದು. ಬನ್ನಿ ಆ ಪ್ಲೇಸನ್ನು ನೋಡ್ಕೊಂಡು ಬರೋಣ. ಸ್ವಲ್ಪ ನಡ್ಕೊಂಡು ಹೋಗಬೇಕಾಗ್ತದೆ, ಕಾರ್ ನಿಲ್ಲಿಸಿ. ಎಂಟ್ರಿ ಟಿಕೆಟ್ ಬಂದು 5 ರೂಪಾಯಿ ಇತ್ತು ಅಷ್ಟೇ. ಬನ್ನಿ ನೋಡುವ ಆ ಪ್ಲೇಸ್ ಹೇಗಿದೆ ಅಂತ. ತುಂಬ ಪವಿತ್ರವಾದ ಒಂದು ಪ್ಲೇಸ್ ಅಂತೆ. ಬನ್ನಿ ನೋಡುವ. ಸಿಂಧುದುರ್ಗ ಅಂತ ಜಿಲ್ಲೆಯಲ್ಲಿರುವಂಥ ಈ ಜಾಗ ಇದು. ಇದು ನದಿ ಇಲ್ಲಿ ಹುಟ್ಟಿ ಮುಂದೆ ಕರ್ನಾಟಕದ ಘಟಪ್ರಭಾ ನದಿ ಇದೆಯಲ್ಲ, ಅದಕ್ಕೆ ಸೇರ್ತದಂತೆ. ಟ್ರಿಬ್ಯೂಟರಿ ಈ ಘಟಪ್ರಭಾ ನದಿ ಇದು. ಬನ್ನಿ, ಟೆಂಪಲ್ ತುಂಬ ಸಖತ್ತಾಗಿದೆ ಅಂತ ನೋಡಲಿಕ್ಕೆ. ಅಲ್ಲಿ ಒಂದು ಕೊಳ ಕೂಡ ಇದೆ ಅಂತೆ. ಹಾಗೆ ನೋಡ್ಕೊಂಡು ಬರೋಣ ಆ ಜಾಗವನ್ನು. ಬನ್ನಿ. ನಿಜ ನಮ್ಮ ಪೋಯ್ ತುದಿದು ಬಕ್ಕ ಅವೇ ತೆಪ್ಪುಣಿ ದೇವಸ್ಥಾನದ ಹತ್ತತ್ರ ಬಂದಿದ್ದೀವಿ. ಹೇಗಿದೆ ನೋಡಿ, ಕಾಡು ನಡುವೆಯಲ್ಲಿರುವಂಥ ಒಂದು ದೇವಸ್ಥಾನ. ಸೂಪರ್ ಉಂಡತ್ತ ದೇವಸ್ಥಾನ. ಕಾಡು ನಡುವೆ ಉಂಟು ಮಾತ್ರ ನೀರ್ತಲ್ಲ. ವಾವ್, ಶಿವ ಮಂದಿರ ಇರಬೇಕು ಮೋಸ್ಟ್ಲಿ. ಯಾವುದಂತ ಹತ್ತಿರ ಹೋಗ್ತೇವೆ, ಹೇಳ್ತೇವೆ. ತೋರಿಸ್ತೇನೆ ನಾವು ನಿಮಗೆ. ಲೊಕೇಶನ್ ಇರುವಂಥ ಜಾಗ ನೋಡಿ ಹೇಗಿದೆ ಅಂತ. ಎಷ್ಟೊಂದು ಸುಂದರವಾದ ಜಾಗ ನೋಡಿ. ವಾವ್, ನೋಡಿ ಶಿವ ಪಾರ್ವತಿ ಅವರದ್ದು ದೇವರಿದು. इसका हिस्ट्री कुछ है? इसका इसलिए स्वयंभू शिवलिंग है. मतलब नीचे स्वयंभू, उसके नीचे स्वयंभू है. हाँ. जो पानी में उसके ऊपर ये बना है. हाँ. और ये हिरण्यकेशी नदी का उद्गम इधर से स्टार्ट होता है. हिरण्यकेशी रिवर इधर से स्टार्ट होता है. हाँ. ಹಿಸ್ಟ್ರಿ ಜಾಸ್ತಿ ಏನಿಲ್ಲ. ಇಲ್ಲಿ ಒಂದು ಉದ್ಭವಲಿಂಗ ಇದೆ ಅಂತೆ, ನೀರು ಒಳಗಿದೆ ಅಂತ ಹೇಳ್ತಾರೆ. ಈಗ ನೀರು ಒಳಗಿಂದ ಬರ್ತಾ ಉಂಟು. ಹಿರಣ್ಯಕೇಶಿ ಅನ್ನೋ ನದಿ ಇದೆ ನೋಡಿ. वो आगे घटप्रभा जाएगा ना ये? हाँ, घटप्रभा को मिलता है. पंचगंगा, घटप्रभा, मलप्रभा पूरा मिल के जाता है. ये पानी ऐसे जाता है नीचे. आप अभी जो ब्रिज है ना, वो ब्रिज के नीचे से जाता है. अच्छा. और हाईवे को टर्न मारना है. हाँ, उधर ही वही यही नदी. हाँ, ओके. ये नदी बन के जाती है. ನೋಡಿ, ಕೆಳಗಿಂದ ನೀರು ಬರ್ತಾ ಇದೆ ನೋಡಿ. ಅದೃಶ್ಯ ಬರ್ತಾ ಉಂಟ ನಂದಿ ಮುಖದಿಂದ. ಹಿರಣ್ಯಕೇಶಿ ಲೊಕೇಶನ್ ನೋಡಿ ಹೊರಡೋದು. ತುಂಬ ಒಂದು ಅದ್ಭುತ ಒಂದು ಜಾಗದಲ್ಲಿರುವಂಥ ಒಂದು ದೇವಸ್ಥಾನ. ನೇಚರ್ಗೆ ತುಂಬ ಹತ್ತಿರವಾದ ದೇವಸ್ಥಾನ. ಈವನ್ ರೈನಿ ಸೀಸನಲ್ಲಿ ಕೂಡ ಬಂದರೆ ಕೂಡ ಇಲ್ಲಿ ಫುಲ್ಲು ಫಾಗ್ ಇರ್ತದಂತೆ. ಮತ್ತು ಆ ನೀರೇನು ನೀವು ಬಾವಿ ಥರ ನೋಡಿ ಕೊಳ ಎದುರಲ್ಲಿರುವಂಥದ್ದು, ಅಲ್ಲಿಂದ ಓವರ್ ಫ್ಲಾಗಿ ಹೋಗ್ತಾ ಇರ್ತದಂತೆ. ಸೊ ಮಳೆಗಾಲದಲ್ಲಿ ಇನ್ನೂ ಚೆಂದ ಇರ್ತದೆ ನೋಡಲಿಕ್ಕೆ. ನೆಕ್ಸ್ಟ್ ಟೈಮ್ ಬಂದರೆ ಇನ್ನೊಮ್ಮೆ ವಿಸಿಟ್ ಮಾಡ್ತೇನೆ. ಓಕೆ, ಇನ್ನು ವಾಪಸ್ ಹೋಗ್ತಾ ಒಂದು ಅಂಬೋಲಿ ವಾಟರ್ಫಾಲ್ಸ್ ಅಂತ ಇದೆ, ರೋಡ್ ಸೈಡಲ್ಲಿದೆ. ಬೆಳಿಗ್ಗೆ ನಾವು ಲಾಸ್ಟ್ ಒಂದು
ಬೆಳಗ್ಗೆ ಬರುವಾಗ ನಾವು ಸ್ಕಿಪ್ ಮಾಡಿ ಬಂದೆವು ಅದನ್ನು ತೋರಿಸ್ತೇವೆ. ಆಮೇಲೆ ಸೀದಾ ಇವತ್ತು ರಿಟರ್ನ್ ಟ್ರೈನ್ ಇದೆ, ಹಾಗೆ ಬೇಗ ಹೋಗಬೇಕು. ನೋಡಿ ಅದೇ ಹೇಳಿದ್ರಲ್ಲ ಅವರು ನದಿ ಹರಿದುಕೊಂಡು ಹೋಗ್ತಾ ಅಂತ ರೋಡ್ ಹತ್ರ. ಇದು ಹಿರಣ್ಯಕಶಿ ನದಿ, ಇಲ್ಲಿ ನದಿ ಹರಿತಾ ಹೋಗ್ತಾ ಉಂಟು. ನಮ್ಮದು ಮಹಾರಾಷ್ಟ್ರ ಟೂರ್ ಇದ್ದು ಕೊನೆಯ ಜಾಗ ಇದು. ಇಂಚಿನ ವಾಟರ್ಫಾಲ್ಸ್, ಅಂಬೋಲಿ ವಾಟರ್ಫಾಲ್ಸ್ ಅಂತ. ಅಂಬೋಲಿಯ ಈ ನೋಡಿ ಇದು ಘಾಟ್ ಸೆಕ್ಷನ್ ಅಂಬೋಲಿದು. ಆಲ್ಮೋಸ್ಟ್ ಕೊನೆ ಇದು ಘಾಟ್ ಸೆಕ್ಷನ್. ಬೆಳಗ್ಗೆಲ್ಲ ನಾವು ಲಾಸ್ಟ್ ವೀಡಿಯೋದಲ್ಲಿ ಬಂದಿರ್ಬೋದು ಈ ಲೊಕೇಶನ್ ಇದು ಹೋಗುವಾಗ. ಲಾಸ್ಟ್ ಪ್ಲೇಸ್ ಅದನ್ನು ನೋಡ್ಕೊಂಡು ಬರುವ ವಾಟರ್ಫಾಲನ್ನು. ಬನ್ನಿ, ರೋಡ್ ಸೈಡಲ್ಲಿ ಉಂಟು ಮಾತ್ರ ಈ ವಾಟರ್ಫಾಲು. ಇಂಚೆ ಬರಮಂಟ್ರಿ ಬಾಬೆ. ಹಾಂ ಬೈ. There is only one of you, only one of me. There's a million of those who won't let us be, but they're not gonna see me bleed. 'Cause baby I got you. I've been beaten to the ground, dragged across the dirt. I've been scared to live 'cause some people never learn, but they're not gonna watch me burn. 'Cause baby I got you. It's a new beginnings and a better life. It's the dancing underneath the disco lights. They can try but they can never take me down. ನೋಡಿ ಮೇಲಿಂದ ಜಲಪಾತ ಹೇಗೆ ಕಾಣ್ತಾ ಅಂತ. Love, not afraid to love you. I'm not afraid.